ಒಂದ್ಕಡೆ ಚಂದ್ರಯಾನ 3 ಈಗಾಗಲೇ ಯಶಸ್ಸು ಕಂಡಿದೆ ಭರಪೂರ ಒಂದು ರೀತಿ ವಿಶಸ್ಗಳು ಕೂಡ ಸಿಗ್ತಾ ಇರುವಂತದ್ದು ವಿಜ್ಞಾನಿಗಳಿಗೆ ಇದರ ಮಧ್ಯದಲ್ಲೇ ಈ ಒಂದು ಯಶಸ್ಸನ್ನ ಮಗುವಿನ ನಾಮಕರಣದ ಮೂಲಕ ಆಚರಿಸ್ತಾ ಇರೋದು ಕೂಡ ಕಂಡುಬರ್ತಾ ಇದೆ ಅಂದ್ರೆ ಮಕ್ಕಳಿಗೆ ವಿಕ್ರಮ್ ಹಾಗೆ ಪ್ರಜ್ಞಾನ್ ಹೆಸರಿಟ್ಟು ನಾಮಕರಣವನ್ನ ಮಾಡಲಾಗಿದೆ ಇದು ಯಾದಗಿರಿಯಲ್ಲಿ ಮಕ್ಕಳಿಗೆ ವಿಕ್ರಮ್ ಹಾಗೆ ಪ್ರಜ್ಞಾನ್ ಅನ್ನುವಂತ ನಾಮ ಹೆಸರಿಟ್ಟು ನಾಮಕರಣವನ್ನ ಮಾಡಿರೋದು ಯಾದಗಿರಿಯ ವಡಗೇರ ಪಟ್ಟಣದಲ್ಲಿ ಅಪರೂಪದ ಘಟನೆ ನಡೆದಿದೆ ಆಗಸ್ಟ್ 24 ರಂದು ಮಕ್ಕಳಿಗೆ ನಾಮಕರಣವನ್ನ ಮಾಡಿದೆ ಈ ಕುಟುಂಬ ನಾಮಕರಣದ ಮೂಲಕ ಕುಟುಂಬಸ್ಥರಿಗೆ ಅಂದ್ರೆ ಕುಟುಂಬಸ್ಥರು ಇಸ್ರೋಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಒಂದೇ ಕುಟುಂಬದಲ್ಲಿ ಜನಿಸಿದಂತ ಮಕ್ಕಳಿಗೆ ಈ ರೀತಿ ಹೆಸರಿಡಲಾಗಿದೆ ಬಾಲಪ್ಪ ಹಾಗೆ ನಾಗಮ್ಮ ದಂಪತಿಯ ಮಕ್ಕಳು ಒಂದು ಮಗುವಿಗೆ ವಿಕ್ರಮ್ ಇನ್ನೊಂದು ಮಗುವಿಗೆ ಪ್ರಜ್ಞಾನ್ ಅನ್ನುವಂತ ಹೆಸರನ್ನ ಇಡ್ತಿದೆ ಅಂದ್ರೆ ಫ್ಯಾಮಿಲಿ ಬೇರೆ ಬೇರೆ ಮಕ್ಕಳು ಸೋ ಟ್ವಿನ್ಸ್ ಅನ್ಕೊಂಡಿದ್ರಿ ಇಲ್ಲ ಬಾಲಪ್ಪ ಮತ್ತು ನಾಗಮ್ಮ ಅನ್ನುವಂತ ದಂಪತಿಗೆ ಒಂದು ಮಗು ಆಗಿದೆ ಅದಕ್ಕೆ ವಿಕ್ರಮ್ ಅಂತ ಹೆಸರಿಟ್ರೆ ಇನ್ನ ನಿಂಗಪ್ಪ ಹಾಗೂ ಶಿವಮ್ಮ ಅಂತ ಇನ್ನೊಬ್ಬರು ದಂಪತಿ ಅವರ ಮಗುವಿಗೆ ಈಗ ಪ್ರಜ್ಞಾನ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ ಅಂದ್ರೆ ಒಂದೇ ಫ್ಯಾಮಿಲಿಗೆ ಸೇರಿದಂತ ಮಕ್ಕಳು ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8038837300 ಆ ಮೂಲಕ ಇಸ್ರೋಗೆ ಒಂದು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಒಂದು ವಿನೂತನವಾಗಿ ಅಂದ್ರೆ ತಮ್ಮ ಮಕ್ಕಳಿಗೆ ಅದೇ ಹೆಸರು ಯಾಕಂದ್ರೆ 24ನೇ ತಾರೀಕು ಜನಿಸಿದಂತೆ 23 ಕ್ಕೆ ನಮ್ಮ ವಿಕ್ರಮ್ ಲ್ಯಾಂಡ್ ಆಯ್ತು ರೋವರ್ ಕೂಡ ಹೊರಗಡೆ ಬಂದು ತನ್ನ ಸಂಚಾರವನ್ನ ಆರಂಭಿಸಿತು ಸೊ ಆ ಒಂದು ಘಳಿಗೆ ಏನಿತ್ತಲ್ಲ ಅದು ಇಡೀ ಭಾರತೀಯರು ಹೆಮ್ಮೆ ಪಡಬಹುದಾದಂತ ಒಂದು ಕ್ಷಣ ಅದು ಸೊ ಇಟ್ಸ್ ಅ ಪ್ರೌಡ್ ಮೊಮೆಂಟ್ ಸೊ ಅದನ್ನ ಬಹುಶಃ ಅದನ್ನ ಅಜರಾಮರವಾಗಿಸಬೇಕು ಈ ಮಕ್ಕಳು ಇರೋ ತನಕನೂ ಕೂಡ ಆ ಹೆಸರುಗಳು ಕೂಡ ಚಿರಸ್ಥಾಯಿ ಆಗಿರಬೇಕು ಅನ್ನುವಂಥದ್ದು ಇವರ ಒಂದು ಆಶಯವಾಗಿತ್ತು ಸೊ ಹಾಗಾಗಿ ಒಂದೇ ಫ್ಯಾಮಿಲಿನಲ್ಲಿ ಅದೇ ಟೈಮ್ನಲ್ಲಿ ಇಬ್ಬರು ಮಕ್ಕಳು ಹುಟ್ಟಿದ್ರು ಸೊ ಹಾಗಾಗಿ ಇಬ್ಬರಿಗೂ ಒಬ್ಬ ವಿಕ್ರಮ್ ಇನ್ನೊಬ್ಬ ಪ್ರಜ್ಞಾನ್ ಅಂತ ಹೇಳಿ ಹೆಸರನ್ನು ಇಟ್ಟಿದ್ದಾರೆ ಯಾದಗಿರಿಯಲ್ಲಿ ಆಗಿರುವಂಥದ್ದು ಯಾದಗಿರಿಯ ವಡಗೇರ ಪಟ್ಟಣದಲ್ಲಿ ನಡೆದಿರುವಂಥ ಒಂದು ಅಪರೂಪದ ಘಟನೆ ಇದು ದೃಶ್ಯದಲ್ಲಿ ತಾವು ನೋಡ್ಬೋದು ಪ್ರಜ್ಞಾನ್ ತಂದೆ ತಾಯಿ ಇಬ್ಬರನ್ನ ನೋಡ್ತಾ ಇದ್ರಿ ಸೊ ಪ್ರಜ್ಞಾನ್ ಯಾರ ಮಗ ನಿಂಗಪ್ಪ ಮತ್ತು ಶಿವಮ್ಮ ಸೊ ಇವರ ಮಗ ಪ್ರಜ್ಞಾನ್ ಅಂತ ಹೇಳಿ ಆತನಿಗೆ ಹೆಸರನ್ನು ಇಟ್ಟಿದ್ದಾರೆ ಇನ್ನೊಬ್ಬರು ಬಾಲಪ್ಪ ಮತ್ತು ನಾಗಮ್ಮ ಅಂತ ಹೇಳಿ ದಂಪತಿ ಅವರ ಮಗುವಿಗೆ ವಿಕ್ರಮ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ